ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಉಂಟಲ್ಲ ಟೊಮೆಟೊ ರೈಸನ್ನು ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ಮಾಡುವಂಥವರೇ, ಆದರೂ ಕೂಡ ಉಂಟಲ್ಲ ತಕ್ಷಣಕ್ಕೆ ಸುಲಭವಾಗಿ ಮಾಡಲಿಕ್ಕೆ ಆಗ್ತದೆ, ಒಳ್ಳೇದಾಗ್ತದೆ ಕೂಡ ತಿನ್ನಲಿಕ್ಕೆ. ಹಾಗೆ ಅದನ್ನು ಮಾಡೋದು ಹೇಗೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡುವ. ಬನ್ನಿ, ಟೊಮೆಟೊ ರೈಸ್ ಅಂತೇಳಿ ಆಗುವಾಗ ಮೇಯ್ನಾಗಿ ಬೇಕಾಗುವಂಥದ್ದು ಟೊಮೆಟೊ, ಹಾಗೆ ಎರಡು ಹಸಿಮೆಣಸು, ನೀರುಳ್ಳಿ, ಮತ್ತೊಂದು ಒಂದು ಶುಂಠಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪರಿಮಳಕ್ಕೆ. ಟೊಮೆಟೊವನ್ನು ಚಿಕ್ಕ ಚಿಕ್ಕಾಗಿ ಕೊಚ್ಚಿಕೊಳ್ಳೋದು. ನೀರುಳ್ಳಿ ಎಲ್ಲ ಕೂಡ ಕೊಚ್ಚಾಯಿತು ನಮಗೆ. ಇನ್ನೀಗ ಟೊಮೆಟೊ ರೈಸ್ ಮಾಡಲಿಕ್ಕೆ ಶುರು ಮಾಡುವ. ಇನ್ನೀಗ ಮೊದಲಿಗೆ ಒಗ್ಗರಣೆ ಮಾಡುವ. ಒಗ್ಗರಣೆ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳಿದರೆ, ಸಾಸಿವೆ, ಮೆಣಸು, ಉದ್ದಿನಬೇಳೆ, ಜೀರಿಗೆ, ಸ್ವಲ್ಪ ನೆಲಗಡಲೆ ತಗೊಂಡಿದ್ದೇನೆ, ಹಾಗೆ ಬೇವು ಸೊಪ್ಪು, ಎಲ್ಲ ಒಂದೊಂದು ಚಮಚದಷ್ಟು ಉಂಟು. ಮೊದಲಿಗೆ ಬಣಲೆಗೆ ತೆಂಗಿನೆಣ್ಣೆಯನ್ನು ಹಾಕ್ತೇನೆ, ಒಂದು 3-4 ಚಮಚ ಅಥವಾ 5 ಚಮಚದಷ್ಟು ಹಾಕಿಕೊಳ್ಬೋದು. ನೀರುಳ್ಳಿ ಎಲ್ಲ ಹಾಕ್ಲಿಕ್ಕೆ ಉಂಟು, ಹಾಗಾಗಿ ಸ್ವಲ್ಪ ಜಾಸ್ತಿ ಇದ್ರೆ ತೊಂದರೆ ಏನಿಲ್ಲ. ಮೊದಲಿಗೆ ನೆಲಗಡಲೆಯನ್ನು ಹುರಿದುಕೊಳ್ಳುವ, ಸಣ್ಣ ಬೆಂಕಿಯಲ್ಲಿ ಇಟ್ಟುಕೊಂಡು ಹುರಿದುಕೊಂಡ್ರೆ ಆಯಿತು. ಒಗ್ಗರಣೆ ಮಾಡುವಾಗ ಮಾತ್ರ ಸಣ್ಣ ಬೆಂಕಿಯಲ್ಲಿ ಇಟ್ಟುಕೊಂಡು ಒಗ್ಗರಣೆ ಮಾಡಿದರೆ ಸಾಕು. ಮತ್ತು ಎಲ್ಲವನ್ನು ಹಾಗೆ ಆಗುವಾಗ ಲಾಸ್ಟ್ ಎಲ್ಲ ಯಾವುದಾದ್ರು ಒಂದು ಐಟಮ್ ಕರೆಂಚಿ ಹೋಗುದು ಅಂತೇಳಿ ಎಲ್ಲ ಆಗ್ತದೆ, ಹಾಗಾಗಿ ಸಣ್ಣಾಗಿ ಇಟ್ಟುಕೊಂಡು ಮಾಡೋದು. ಈಗ ಸಾಸಿವೆ ಸೇರಿಸ್ತೇನೆ. ಸಾಸಿವೆ ಎಲ್ಲ ಸಿಡಿಯುವಾಗ ಉದ್ದಿನಬೇಳೆ, ಮೆಣಸು ಎಲ್ಲ ಒಟ್ಟಿಗೆ ಸೇರಿಸಿಕೊಳ್ಳೋದು. ಜೀರಿಗೆಯನ್ನು ಸೇರಿಸ್ತಾ ಇದ್ದೇನೆ. ಜೀರಿಗೆಲ್ಲ ಸಿಡಿದ ಮೇಲೆ ಬೇವು ಸೊಪ್ಪನ್ನು ಹಾಕಿಕೊಳ್ಳೋದು. ಈಗೇನು ಕೊಚ್ಚಿಟ್ಟಂತಹ ಶುಂಠಿ ಮತ್ತು ಹಸಿಮೆಣಸನ್ನು ಹಾಕಿಕೊಳ್ತೇನೆ. ಸ್ವಲ್ಪ ಅದನ್ನು ಹುರಿದಿಕೊಳ್ಳುವ, ಒಳ್ಳೆ ಪರಿಮಳ ಬರ್ತದೆ ಸೊತ್ತಿಗಾಗುವಾಗ. ಘಮ ಬರ್ತಾ ಉಂಟು ಶುಂಠಿಯದ್ದು. ಈಗ ನೀರುಳ್ಳಿ, ನೀರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಟೊಮೆಟೊವನ್ನು ಹಾಕಿಕೊಂಡ್ರೆ ಸಾಕು. ನೀರುಳ್ಳಿ ಎಲ್ಲ ಬಾಡಿದ ಮೇಲೆ ಟೊಮೆಟೊವನ್ನು ಹಾಕಿ ಸೇರಿಸಿಕೊಳ್ಳೋದು. ಈಗ ಸರಿಯಾಗಿ ಬೇಯಬೇಕು. ಎಣ್ಣೆ ಸ್ವಲ್ಪ ಕಡಿಮೆ ಉಂಟು ಅಂತ ಹೇಳಿ ಆದರೆ ಬೇಕಾದರೆ ಕೊಟ್ಟುಕೊಳ್ಬೋದು. ಇನ್ನೀಗೆ ಇದಕ್ಕೆ ಅರಶಿನ ಹುಡಿ ಮತ್ತು ಮೆಣಸಿನ ಹುಡಿ, ಹೋಳುಗಳಿಗೆ ಬೇಕಾದಷ್ಟು ಉಪ್ಪು ಕೂಡ ಸೇರಿಸಿಕೊಳ್ತೇನೆ. ಮುಚ್ಚಿಟ್ಟು ಬೇಯಿಸುವ. ಇದನ್ನು ನಾನಿಲ್ಲಿ ಉದುರುದುರಾಗಿರುವಂತಹ ಅನ್ನವನ್ನು ಮಾಡಿಟ್ಟುಕೊಂಡಿದ್ದೇನೆ. ಮೊದಲೇ ಸ್ವಲ್ಪ ಮಾಡಿಟ್ಟು ತಣದಿಕೊಂಡಿದ್ರೆ ಒಳ್ಳೆಯದಾಗ್ತದೆ, ಅಂದರೆ ಅನ್ನ ಎಲ್ಲ ಹುಡಿಯಾಗುವುದಿಲ್ಲ. ಇಲ್ಲದ್ರೆ ನಾವು ಸೌಟಾಕಿ ಬೆರೆಸುವಂಥ ಸಮಯದಲ್ಲಿ ಬಿಸಿ ಬಿಸಿ ಇರುವಾಗ ಅನ್ನ ಹುಡಿಯಾಗುವುದು ಜಾಸ್ತಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೇನೆ. ಈಗ ಒಂದು 10 ನಿಮಿಷ ಇಟ್ಟಾಗುವಾಗ ನೋಡಿ ಟೊಮೆಟೊ ಎಲ್ಲ ಒಳ್ಳೆ ಬೆಂದಿದೆ. ಇನ್ನೀಗ ಇದಕ್ಕೆ ಅನ್ನವನ್ನು ಸೇರಿಸಿಕೊಳ್ತೇನೆ. ಮೇಲಿನಿಂದ ಕೊತ್ತಂಬರಿ ಸೊಪ್ಪು. ಸಿಂಪಲಾಗಿ ಮಾಡುವಂತಹ ಟೊಮೆಟೊದ ಚಿತ್ರಾನ್ನ ರೆಡಿ ಆಯಿತು. ಇದಕ್ಕೊಂದು ಟೊಮೆಟೊ ಮತ್ತು ಮುಳ್ಳು ಸೌತೆ ಎಲ್ಲ ಕೊಚ್ಚಿ ಹಾಕಿ ಒಂದು ಸಲಾಡ್ ಮಾಡಿದ್ರೆ ಉಂಟಲ್ಲ, ಫಸ್ಟ್ ಆಗ್ತದೆ, ಸೇರಿಸಿ ತಿನ್ಬೋದು. ಹಾಗೆ ಫ್ರೆಂಡ್ಸ್, ಇವತ್ತಿನ ಫುಲ್ ಸ್ಕ್ರೀನ್ ವಿಡಿಯೋ ಉಂಟಲ್ಲ, ಅದು ನಿಮಗೆ ಹೇಗೆ ಅನಿಸಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಒಂದು ಸ್ಪೆಷಲಾಗಿ ಯಾವ ರೀತಿಯಾಗಿ ಬರ್ತದೆ ಅಂತ ನೋಡಲಿಕ್ಕೆ ಬೇಕಾಗಿ ಟ್ರೈ ಮಾಡಿದ್ದು, ಹೇಗಾಗಿದೆ ಅಂತೇಳಿ ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸ್ಲಿಕ್ಕೆ ಮರಿಬೇಡಿ.